ಎಷ್ಟೇ ನಿಮಗೆ ನೆಗಡಿ, ಕೆಮ್ಮು, ಶೀತ, ಕಫ ಆಗಿರಲಿ, ತುಂಬಾ ದಿನಗಳಿಂದ ಎದೆಯಲ್ಲಿ ಕಟ್ಟಿದಂಥ ಕಫ, ಗಂಟಲಲ್ಲಿ ಕಟ್ಟಿದಂಥ ಕಫವನ್ನು ಕರಗಿಸುವಂಥ ಶಕ್ತಿ ಇವತ್ತಿನ ಮನೆಮದ್ದಿಗಿದೆ. ತುಂಬಾನೇ ಸಿಂಪಲ್ ಆಗಿ ಯಾವುದೇ ಖರ್ಚಿಲ್ಲದೆ ಇವತ್ತಿನ ಮನೆಮದ್ದನ್ನು ನಾವು ಮಾಡ್ಕೊಳ್ಬೋದು. ಇವತ್ತೇ ಥಂಡಿ, ಶೀತ, ನೆಗಡಿ, ಕೆಮ್ಮಾಗಿದ್ರೂ ಕೂಡ ಬೇಗನೆ ಕಡಿಮೆ ಆಗುತ್ತೆ. ಒಂದು ವೇಳೆ ನಿಮಗೆ ತುಂಬಾ ದಿನಗಳಿಂದ ಎದೆಯಲ್ಲಿ, ಗಂಟಲಲ್ಲಿ ಕಫ ಕಟ್ಟಿದ್ರೆ, ಗಂಟಲು ನೋವು, ಗಂಟಲು ಕೆರೆತ ಆಗ್ತಾ ಇದ್ರೆ 3 ದಿವಸ ಇದನ್ನೇ ಕುಡಿದ್ರೆ ಸಾಕು, ಬೇಗ ನಿಮಗೆ ಕಡಿಮೆ ಆಗುತ್ತೆ. ಗಂಟಲಲ್ಲಿ ಕಟ್ಟಿದಂತಹ ಕಫ ಕರಗಿ ನೀರಾಗಿ ಹೊರಗೆ ಬರುತ್ತೆ. ಒಂದು ವೇಳೆ ನಿಮಗೆ ಉಸಿರಾಟದ ಸಮಸ್ಯೆ ಆಗಿದ್ರೂ ಕೂಡ ಈ ಮನೆಮದ್ದು ಮಾಡುವುದರಿಂದ ನಿಮಗೆ ಉಸಿರಾಟದ ಸಮಸ್ಯೆ ಕಡಿಮೆಯಾಗಿ ನೀವು ಆರಾಮಾಗಿ ನಿರಾಳವಾಗಿ ಉಸಿರಾಟ ಮಾಡಬಹುದು. ಅಷ್ಟು ನಿಮಗೆ ಎದೆಯೆಲ್ಲ ಹಗುರಾಗುತ್ತೆ. ಥಂಡಿ, ಶೀತ, ನೆಗಡಿ ಎಲ್ಲ ಕಡಿಮೆ ಆಗುತ್ತೆ. ಥಂಡಿ, ಶೀತದಿಂದ ವಿಪರೀತವಾದಂಥ ತಲೆನೋವು ಆಗ್ತಾ ಇದ್ರೆ, ಗಂಟಲು ನೋವು, ಗಂಟಲು ಉರಿ ಆಗೋದು, ಗಂಟಲಲ್ಲಿ ಕೆಂಪಾಗೋದು, ಇಂತಹ ಸಮಸ್ಯೆ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಬನ್ನಿ ಹಾಗಾದ್ರೆ ಈ ಮನೆಮದ್ದು ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೂ ಮೊದಲು ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಗೀತಾ ಸಂಸಾರ ಸಂತೆ. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ತಲುಪುತ್ತೆ. ಈ ರೆಮಿಡಿ ಮಾಡಲಿಕ್ಕೆ ಬೇಕಾದಂಥ ಔಷಧಿ ಎಲೆಗಳನ್ನು ತೆಗೆದುಕೊಳ್ಳೋಣ ಬನ್ನಿ. ಇಲ್ಲಿ ನಮ್ಮ ಮನೆಯಲ್ಲಿ ಬೆಳೆದಂತಹ ಔಷಧಿ ಎಲೆಗಳು, ಅಂದರೆ ಇಲ್ಲಿ ದೊಡ್ಡಪತ್ರೆ ಎಲೆಗಳನ್ನು ತೆಗೆದುಕೊಳ್ತಾ ಇದ್ದೀನಿ ನೋಡಿ. ನೆಕ್ಸ್ಟ್ ತುಳಸಿ, ಕಪ್ಪು ತುಳಸಿಯನ್ನು ನಾನು ತಗೊಳ್ತಾ ಇದ್ದೀನಿ ನೋಡಿ. ಒಂದು ವೇಳೆ ಕಪ್ಪು ತುಳಸಿ ನಿಮ್ಮ ಮನೇಲಿಲ್ಲ ಅಂದರೆ ರಾಮ ತುಳಸಿಯನ್ನು ಬೇಕಾದರೆ ಬಿಳಿ ತುಳಸಿಯನ್ನು ನೀವು ಯೂಸ್ ಮಾಡ್ಬೋದು. ತುಳಸಿ ಎಲೆಗಳಂತೂ ದಿವ್ಯ ಔಷಧಿಯಾಗಿ ನಮಗೆ ಕೆಲಸ ಮಾಡುತ್ತೆ. ನೆಕ್ಸ್ಟ್ ನಾವು ವಿಳ್ಯದೆಲೆನ ತಗೊಳ್ಳೋಣ ನೋಡಿ. ನಮ್ಮ ಮನೆಯಲ್ಲಿ ಪಾಟಲ್ಲಿ ಬೆಳೆದಂಥ ವಿಳ್ಯದೆಲೆನ ನಾನು ತಗೊಳ್ತಾ ಇದ್ದೀನಿ. ಈ ಥರ ಗಿಡಗಳನ್ನು ನೀವು ಮನೆಯಲ್ಲಿ ಬೆಳೆಸ್ಕೊಂಡ್ರೆ ಹಲವಾರು ಕಾಯಿಲೆಗಳನ್ನು ನಾವು ಆರಾಮಾಗಿ ಕಡಿಮೆ ಮಾಡ್ಕೊಳ್ಬೋದು. ಅದಲ್ಲದೆ ತುಂಬಾ ಕ್ಲೀನ್ ಆಗಿರುತ್ತೆ ಮತ್ತು ನಾವು ಫ್ರೆಶ್ ಆದ ಎಲೆಗಳಿಂದ ಒಳ್ಳೆಯ ಮನೆಮದ್ದನ್ನು ಮಾಡ್ಕೊಳ್ಬೋದು. ಇವಾಗ ನೀವು ನೋಡ್ತಿದ್ದೀರಲ್ಲ, ಇಲ್ಲಿ ನಾನು 3 ತುಳಸಿ ಕುಡಿಗಳನ್ನು ತಗೊಂಡಿದ್ದೀನಿ ನೋಡಿ. ಕಪ್ಪು ತುಳಸಿ ಅಂತೂ ಥಂಡಿ, ಶೀತ, ನೆಗಡಿಗೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ನೆಕ್ಸ್ಟು 2 ದೊಡ್ಡಪತ್ರೆ ಎಲೆನ ತೊಗೊಂಡಿದ್ದೀನಿ. ಈ ದೊಡ್ಡಪತ್ರೆ ಎಲೆ ನಮ್ಮ ಎದೆಯಲ್ಲಿ ಇರುವಂಥ ಕಫವನ್ನು ಕಡಿಮೆ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಕಫವನ್ನು ಕರಗಿಸುವಂಥ ಶಕ್ತಿ ಈ ದೊಡ್ಡಪತ್ರೆ ಎಲೆಗಿದೆ. ನೆಕ್ಸ್ಟ್ ನಾವು ಅರಿಶಿಣದ ಕೊಂಬನ್ನು ತಗೊಳ್ಳೋಣ. ನಾನಿಲ್ಲಿ ಅರಿಶಿಣದ ಕೊಂಬನ್ನು ಏಕೆ ತಗೊಳ್ತಾ ಇದ್ದೀವಿ ಅಂದರೆ, ಅರಿಶಿಣದ ಕೊಂಬು ತುಂಬಾ ಪ್ಯೂರ್ ಆಗಿರುತ್ತೆ. ನಾವು ಮಾರ್ಕೆಟಿಂದ ತಂದಂಥ ಅರಿಶಿಣದ ಪುಡಿ ತೊಗೊಂಡ್ರೆ ಅದರಲ್ಲಿ ಸ್ವಲ್ಪ ಕೆಮಿಕಲ್ ಮಿಕ್ಸ್ ಆಗಿರುತ್ತೆ. ಅದು ಅಷ್ಟು ಒಳ್ಳೆ ರಿಸಲ್ಟನ್ನು ನಮಗೆ ಕೊಡೋದಿಲ್ಲ. ಇಲ್ಲಿ ನಾನು 1/4 ಇಂಚ್ ಆಗುವಷ್ಟು ಅರಿಶಿಣದ ಕೊಂಬನ್ನು ತಗೊಳ್ತಾ ಇದ್ದೀನಿ ನೋಡಿ. ಈ ಅರಿಶಿಣದ ಕೊಂಬಲ್ಲಿ ಒಂದು ಪವರ್ಫುಲ್ ಆದಂಥ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ. ಜೊತೆಗೆ ನಮ್ಮ ಇಮ್ಯುನಿಟಿನ ಬೂಸ್ಟ್ ಮಾಡುವಂಥ ಶಕ್ತಿ ಕೂಡ ಇದೆ. ಯಾವುದೇ ರೀತಿಯ ಇನ್ಫೆಕ್ಷನ್ನಿಂದ ಇಲ್ಲ ಬ್ಯಾಕ್ಟೀರಿಯಾಗಳಿಂದ ನಮಗೆ ಥಂಡಿ, ಶೀತ, ನೆಗಡಿ ಆಗಿದ್ರು ಕೂಡ, ಸಣ್ಣದಾಗಿ ಜ್ವರ ಬಂದಿದ್ರು ಕೂಡ ಅದನ್ನು ಕಡಿಮೆ ಮಾಡುವಂಥ ಶಕ್ತಿ ಈ ಅರಿಶಿಣ ಪುಡಿಗಿದೆ. ನೆಕ್ಸ್ಟ್ ನಾವು ಶುಂಠಿನ ತಗೊಳ್ಳೋಣ. ಶುಂಠಿ ಅಂತೂ ನಮಗೆ ಯಾವುದೇ ರೀತಿಯ ಎಷ್ಟೇ ಹಳೆಯ ಎದೆಯಲ್ಲಿ ಕಟ್ಟಿದ ಕಫ ಆಗಿರಲಿ, ಗಂಟಲಲ್ಲಿ ಕಟ್ಟಿದ ಕಫ ಆಗಿದ್ರೂ ಕೂಡ ಅದನ್ನು ಕರಗಿಸುವಂಥ ಶಕ್ತಿ ಈ ಶುಂಠಿಗಿದೆ. ಅದಲ್ಲದೆ ಯಾವುದೇ ರೀತಿಯ ತಲೆನೋವು ಆಗ್ತಾ ಇದ್ದರೆ ಮತ್ತು ಗಂಟಲಲ್ಲಿ ನೋವು ಆಗ್ತಾ ಇದ್ದರೆ ಅಂತಹ ನೋವನ್ನು ಕಡಿಮೆ ಮಾಡುವಂಥ ಶಕ್ತಿ ಕೂಡ ಈ ಶುಂಠಿಗಿದೆ. ಯಾವುದೇ ರೀತಿಯ ವೈರಸ್ಸಿಂದ ಕಫ್, ಕೋಲ್ಡ್ ಆಗಿದ್ದರೆ, ಥ್ರೋಟ್ ಇನ್ಫೆಕ್ಷನ್ ಆಗಿದ್ರೂ ಕೂಡ ಅದನ್ನು ಕಡಿಮೆ ಮಾಡುವಂತಹ ಶಕ್ತಿ ಈ ಶುಂಠಿಗಿದೆ. ಇಲ್ಲಿ 1/2 ಇಂಚು ಶುಂಠಿಯನ್ನು ತಗೊಂಡಿದ್ದೀವಿ. ನೆಕ್ಸ್ಟ್ ನಾವು 7 ರಿಂದ 8 ಮೆಣಸಿನ ಕಾಳನ್ನು ತಗೊಳ್ಳೋಣ. ಈ ಮೆಣಸಿನ ಕಾಳಿನಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ತುಂಬಾ ಇದೆ. ಹಾಗಾಗಿ ಯಾವುದೇ ರೀತಿಯ ಥಂಡಿ, ಶೀತ, ನೆಗಡಿ ಆಗಿರಲಿ, ವಿಪರೀತವಾದಂಥ ಥಂಡಿ, ಶೀತ ಆಗಿರಲಿ, ತುಂಬ ದಿನಗಳಿಂದ ನಿಮಗೆ ಕಫ ಎದೆಯಲ್ಲಿ ಕಟ್ಟಿರಲಿ, ಇಲ್ಲ ಗಂಟಲು ನೋವು ಆಗ್ತಿದ್ರು ಕೂಡ ಅದನ್ನೆಲ್ಲ ಕಡಿಮೆ ಮಾಡುವಂಥ ಗುಣ ಈ ಮೆಣಸಿನ ಕಾಳಿಗಿದೆ. ನೆಕ್ಸ್ಟ್ ನಾವು ವಿಳ್ಯದೆಲೆನ ತಗೊಳ್ಳೋಣ. ವಿಳ್ಯದೆಲೆ ಕೂಡ ಥಂಡಿ, ಶೀತ, ನೆಗಡಿಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಜೊತೆಗೆ ಎದೆಯಲ್ಲಿ ಕಫ ಕಟ್ಟಿದರೆ ಆ ಕಫವನ್ನು ಕರಗಿಸುವಂಥ ಶಕ್ತಿ ಈ ವಿಳ್ಯದೆಲೆಗಿದೆ. ಯಾವಾಗ ಎದೆಯಲ್ಲಿ ಕಫ ಕರಗಿಸ್ತೋ ಆವಾಗ ನಮಗೆ ಉಸಿರಾಟದ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಇಲ್ಲಿ ನಾವು ತೆಗೆದುಕೊಂಡಂಥ ಪದಾರ್ಥ ಒಬ್ರಿಗಾಗುವಷ್ಟು ಮಾತ್ರ ತಗೊಂಡಿದ್ದೀವಿ. ನಿಮ್ಮ ಮನೇಲಿ ಇನ್ನೂ ಜಾಸ್ತಿ ಜನ ಇದ್ದರೆ ಇದನ್ನು ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಬೇಕು. ನೆಕ್ಸ್ಟ್ ನಾವೇನು ಮಾಡಬೇಕು ಅಂದರೆ, ಒಂದು ಪಾತ್ರೆಗೆ, ಇವಾಗ ನೀವು ಟೀ ಮಾಡ್ತಿರಲ್ಲ ಅದೇ ಪಾತ್ರೆ ತಗೊಳ್ಳಿ. ಅದಕ್ಕೆ ನಾನಿಲ್ಲಿ 2 ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೀವು ನಿಮ್ಮ ಮನೇಲಿ ಯಾವುದು ಅಳತೆ ಕಪ್ ಇದೆಯೋ ಅದ್ರ ಪ್ರಕಾರನೇ ನೀವು ಮಾಡ್ಕೊಳ್ಬೋದು ನೋಡಿ. 2 ಕಪ್ ಆಗೋಷ್ಟು ನೀರನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇದು ಚಿಕ್ಕ ಕಪ್ ಆಗಿದೆ. ಹಾಗಾಗಿ ಇವಾಗ ನಾವು ತುಳಸಿ ಕುಡಿಗಳು
ಸಾಂಬಾರ್ ಎಲೆ ಅಥವಾ ದೊಡ್ಡಪತ್ರೆ ಎಲೆ ಅಂತಲೂ ಕರೀತಾರೆ, ಮತ್ತು ವಿಳ್ಯದೆಲೆ. ಇವುಗಳನ್ನು ಚಿಕ್ಕದಾಗಿ ಪೀಸ್ ಮಾಡಿ ನಾವು ಈ ನೀರಿಗೆ ಹಾಕ್ಕೊಳ್ಳೋಣ. ಇಲ್ಲಿ ನಾವು ಫ್ರೆಶ್ ಆದಂಥ ಎಲೆಗಳನ್ನು ತೊಗೊಂಡಿದ್ದೀವಿ ನೋಡಿ. ಇದನ್ನು ನಾವು ಚಿಕ್ಕದಾಗಿ ಕಟ್ ಮಾಡಿ ನೀರಿನಲ್ಲಿ ಹಾಕ್ಕೊಳ್ಳೋಣ. ನೀವು ಮಕ್ಕಳಿಗೆ ಕೂಡ ಈ ರೀತಿಯ ಕಷಾಯವನ್ನು ಮಾಡಿ ಕುಡಿಸ್ಬೋದು. ಯಾವುದೇ ರೀತಿಯ ಮಾರ್ಕೆಟಿಂದ ತಂದಂತಹ ಸಿರಪನ್ನು ಕುಡಿಸೋ ಬದಲು ಈ ಥರ ನೀವು ಮನೆಯಲ್ಲಿಯೇ ಕಷಾಯವನ್ನು ತಯಾರಿ ಮಾಡಿಸಿ ಕುಡಿಸೋದ್ರಿಂದ ಒಳ್ಳೆ ರಿಸಲ್ಟು ನಿಮಗೆ ಸಿಗುತ್ತೆ. ಮಕ್ಕಳಿಗೂ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಉಂಟಾಗುವುದಿಲ್ಲ. ನೆಕ್ಸ್ಟ್ ನಾವು ಶುಂಠಿ ಮತ್ತು ಅರಿಶಿಣದ ಕೊಂಬನ್ನು ಸ್ವಲ್ಪ ಪುಡಿ ಮಾಡ್ಕೊಳ್ಳೋಣ. ಈ ಥರ ಕುಟ್ಟಾಣಿ ತಗೊಂಡು ಚೆನ್ನಾಗಿ ನಾವು ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ. ಶುಂಠಿಯನ್ನು ಚೆನ್ನಾಗಿ ಸಿಪ್ಪೆ ತೆಗೆದು ತೊಳ್ಕೊಳ್ಬೇಕು ನೋಡಿ. ನೀವು ಮೆಣಸಿನಕಾಳಿನ ಕ್ವಾಂಟಿಟಿ ಇರಬೇಕಾದ್ರೆ 2 ಮೆಣಸಿನಕಾಳನ್ನು ಜಾಸ್ತಿ ಹಾಕ್ಕೊಳ್ಬೋದು. ತುಂಬಾ ನಿಮಗೆ ಕಫ ಜಾಸ್ತಿ ಆಗ್ತಾಯಿದೆ, ತಲೆನೋವು ಜೊತೆಗಿದೆ ಅಂದರೆ ಮೆಣಸಿನಕಾಳನ್ನು ಜಾಸ್ತಿ ಹಾಕ್ಕೊಳ್ಳಿ. ಮೆಣಸಿನಕಾಳು ಪೇಯ್ನ್ ಕಿಲ್ಲರ್ ಅಂತಲೇ ಹೇಳ್ಬೋದು, ತಲೆನೋವನ್ನು ಬೇಗ ಕಡಿಮೆ ಮಾಡುತ್ತೆ. ಇವಾಗ ನೋಡಿ ಈ ಕನ್ಸಿಸ್ಟೆನ್ಸಿಲಿ ನೀವು ಕುಟ್ಟಿ ಪುಡಿ ಮಾಡಿಕೊಂಡ್ರೆ ಸಾಕಾಗತ್ತೆ ನೋಡಿ. ಇವಾಗ ಈ ಪುಡಿನ ನೀರಿಗೆ ಹಾಕ್ಕೊಳ್ಳೋಣ. ಇವಾಗ ನಾವು ಇದನ್ನು ಸ್ಟವ್ ಮೇಲಿಟ್ಟು ಕುದಿಸ್ಬೇಕು. ಸ್ಟವನ್ನು ಮಾತ್ರ ನಾವು ಸಿಮ್ಮಲ್ಲಿ ಇಟ್ಕೊಳ್ಬೇಕು ನೋಡಿ. ಈ ಥರ ಒಂದು 3-4 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಬೇಕು, ಚೆನ್ನಾಗಿ ಬತ್ತಬೇಕು. ಅಂದರೆ ಇಲ್ಲಿ ನಾವು 2 ಗ್ಲಾಸ್ ನೀರನ್ನು ಹಾಕ್ಕೊಂಡಿದ್ದೀವಲ್ಲ, ಅದು ಅರ್ಧ ಗ್ಲಾಸ್ ನೀರಾಗುವಷ್ಟು ಆಗಬೇಕು. ಅಷ್ಟು ಚೆನ್ನಾಗಿ ಇದು ಬತ್ತಬೇಕು. ಅದು ಚೆನ್ನಾಗಿ ಬತ್ತಿದಾಗ ನಾವಿಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿದ್ದೀವಲ್ಲ, ಅದರ ಸತ್ವ ನೀರಿನಲ್ಲಿ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ನೀವು ಈ ಟೈಮಲ್ಲಿ ಸ್ವಲ್ಪ ಬೆಲ್ಲವನ್ನು ಆ್ಯಡ್ ಮಾಡ್ಕೊಳ್ಳಿ. ಬೆಲ್ಲ ಕೂಡ ಒಂದು ವೇಳೆ ನಮಗೆ ಗಂಟಲಲ್ಲಿ ಇಚ್ಚಿಂಗ್ ಆಗ್ತಾ ಇದ್ದರೆ ಮತ್ತು ಗಂಟಲು ನೋವಾಗಿದ್ದರೆ ಅದನ್ನು ಕಡಿಮೆ ಮಾಡುವಂಥ ಗುಣವನ್ನು ಹೊಂದಿದೆ. ಹಾಗಾಗಿ ನೋಡಿ ಇವಾಗ ಬೆಲ್ಲ ಹಾಕಿ ಸ್ವಲ್ಪ ಕುದಿಸ್ಕೋಬೇಕು ನೋಡಿ. ಅರ್ಧ ಗ್ಲಾಸ್ ಆಗುವಷ್ಟು ಆಯ್ತಲ್ವಾ. ಇವಾಗ ಸ್ಟವನ್ನು ಆಫ್ ಮಾಡಿಬಿಡಿ. ಇದನ್ನು ನಾವು ಫಿಲ್ಟ್ರು ಮಾಡ್ಕೊಳ್ಳೋಣ. ಇವಾಗ ನಿಮಗೆ ಗೊತ್ತಾಗ್ತಾ ಇದೆಯಲ್ಲ, ಸ್ವಲ್ಪ ತಿಕ್ ಕನ್ಸಿಸ್ಟೆನ್ಸಿಲಿ ಈ ಕಷಾಯ ಬರುತ್ತೆ ನೋಡಿ. ಈ ಕಷಾಯವನ್ನು ನಾವು ಬಿಸಿ ಇರುವಾಗಲೇ ನಾವು ಕುಡಿಬೇಕು. ಇದಕ್ಕೆ ಮತ್ತೆ ಯಾವುದೇ ಹಾಲಾಗಲಿ ಇಲ್ಲ ಎಕ್ಸ್ಟ್ರಾ ನೀರಾಗಲಿ ನಾವು ಮಿಕ್ಸ್ ಮಾಡ್ಕೊಳ್ಬಾರ್ದು. ಇವಾಗ ಅದ್ಭುತವಾದಂಥ ಪವರ್ಫುಲ್ ಆದಂಥ ಕಷಾಯ ತಯಾರಾಯ್ತಲ್ವ. ಇದನ್ನು ನಾವು ಕುಡಿಯುವುದು ತುಂಬಾ ಇಂಪಾರ್ಟೆಂಟು. ಅಂದರೆ ಕುಡಿಯೋ ವಿಧಾನ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅಂದರೆ ನಾವು ಆರಾಮಾಗಿ ಕೂತ್ಕೊಂಡು ಇದನ್ನು ಚೂರೇ ಕುಡಿಬೇಕು. ಸ್ವಲ್ಪ ಒಂಚೂರು ಸಿಪ್ಪು ನಾವು ಕುಡಿದು ಅದು ಗಂಟಲಲ್ಲಿ ಫೀಲ್ ಆಗ್ತಾ ಇರಬೇಕು ನಮಗೆ. ಆ ರೀತಿ ಒಂದೇ ಸಲ ಕೊಟ್ಟ ಕುಡಿಬಾರ್ದು. ಈ ಕಷಾಯವನ್ನು ನಾವು ಕುಡಿದಾಗ ನಮ್ಮ ಗಂಟಲಿನಲ್ಲಿ ಹಾಗೆ ಅದು ಉಳ್ಕೊಳ್ಳುತ್ತೆ. ಅಲ್ಲಿ ಯಾವುದೇ ರೀತಿ ಇನ್ಫೆಕ್ಷನ್ ಆಗಿದ್ರೆ, ಒಂಥರ ಇಚ್ಚಿಂಗ್ ಆಗ್ತಾ ಇದ್ರೂ ಕೂಡ ಅದೆಲ್ಲ ಕಡಿಮೆ ಆಗುತ್ತೆ. ಮತ್ತು ಕೆಲವೊಮ್ಮೆ ಥಂಡಿ ಶೀತ ಇನ್ಫೆಕ್ಷನ್ ಆದರೆ ಜಾಸ್ತಿ ಆಗ್ತಾ ಇರುತ್ತೆ. ಅಂತಹ ಯಾವುದೇ ಬ್ಯಾಕ್ಟೀರಿಯಾಗಳಿದ್ರೂ ಅದನ್ನು ನಾಶ ಮಾಡುವಂಥ ಶಕ್ತಿ ಈ ಕಷಾಯಕ್ಕಿದೆ. ನೀವು ಇದನ್ನು ಒಂದು ಸಲ ಕುಡಿದ ತಕ್ಷಣ ನಿಮಗೆ ಒಂದು ಒಳ್ಳೆಯ ಫೀಲಿಂಗ್ಸ್ ಆಗುತ್ತೆ. ಎಷ್ಟು ನಿಮ್ಮ ಮೈಂಡ್ ಹಗುರಾಗುತ್ತೆ, ಥಂಡಿ ಶೀತ ಎಲ್ಲ ಕಡಿಮೆ ಆಗುತ್ತೆ, ಗಂಟಲು ಕೆರೆತ ಆದರೂ ಕೂಡ ಕಡಿಮೆ ಆಗುತ್ತೆ, ಎದೆಯಲ್ಲಿ ಕಫ ಕಟ್ಟಿದ್ರೂ ಕೂಡ ಕರಗತ್ತೆ, ಉಸಿರಾಟದ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಅವಶ್ಯಕತೆ ಇರೋರಿಗೆ ಈ ವಿಡಿಯೋ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. ಟಿಲ್ ದೆನ್ ಬಿ ಹ್ಯಾಪಿ, ಟೇಕ್ ಕೇರ್, ಬಾಯ್.